सुर में गाना सीखिए पाधानीसा ऐप के साथ AI पावर्ड पर्सनल म्यूजिक टीचर फ्रॉम सारेगामा। ಯಾಕೆ ಕುಡಿಲಿ ರಾಜಕುಮಾರಿ? ನಿಮ್ಮಣ್ಣ ಕಟ್ಟಿಸಿಬಿಟ್ಟಿದ್ದಾನೆ, ನೀನೇ ಕುಡಿಸಬೇಕಷ್ಟೇ. ತುಂಬಾ ಉಪಕಾರ ಆಯ್ತು ರಾಜಕುಮಾರಿ, ನಿನ್ನ ಸಹಾಯಕ್ಕೆ ಧನ್ಯವಾದಗಳು. ಧನ್ಯವಾದ ಸ್ವೀಕಾರ ಮಾಡೋಕಲ್ಲ ನಾನು ಬಂದಿದ್ದು. ಮತ್ತೆ ಯಾಕೆ ಬಂದಿದ್ದೀಯಾ? ನಾನು ಓಹೋ ಸೇಡ್ ತೀರ್ಸ್ಕೊಳ್ಳೋದಕ್ಕಲ್ಲ. ತೀರ್ಸ್ಕೊ. ಏನ್ ನೋಡ್ತಾ ಇದ್ದೀಯಾ? ಕೊಡಿ, ಧಾರಾಳವಾಗಿ ಕೊಡಿ. ನಿನ್ ತೊಗರು ಇನ್ನೂ ಕಮ್ಮಿ ಆಗ್ಲಿಲ್ವಲ್ಲ? ಎಂಥ ಮಾತು ಕೇಳ್ಬಿಟ್ಟೆ ರಾಜಕುಮಾರಿ. ಜ್ಞಾಪಕ ಇಲ್ವಿ ನಿನಗೆ? ಆವತ್ತು ಅರಮನೆ ಬಂದು ನಿನ್ ತಲೆ ಹೂ ಬಿಟ್ಟೆ, ಈಜೋ ಕೊಡದ್ರ ಧುಮುಕಿ ನಿನ್ನ ಸ್ನಾನ ಮಾಡಿಸ್ತೆ. ಇದು ಸಾಲದು ಅಂತ ಹಾವಳದಂತಹ ನಿನ್ನ ತೊಟ್ಟಿಗೆ ನನ್ನ ತೊಟ್ಟಿನ ಕೊಟ್ಟೆ. ಇಷ್ಟೆಲ್ಲ ಆದ್ಮೇಲೂ ನನ್ನ ಪೊಗರನ ಬಗ್ಗೆ ಪ್ರಶ್ನೆ ಮಾಡ್ತಾ ಇದೆಯಲ್ಲ, ನಾನು ಏನ್ ಹೇಳಿ ರಾಜಕುಮಾರಿ? ಇಡಿಯಟ್. ಏನ್ ತಪ್ಪು ಮಾಡ್ದ ಅಂತ ನಮ್ಮ ಪಂಜುನ ಸೆರೆಮನೆಗೆ ಹಾಕಿದ್ದೀರಾ? ನಮ್ಮ ಪಂಜುನ ಹೊರಗಡೆ ಬಿಡೋವರೆಗೂ ನಾವೀ ಜಾಗ ಬಿಟ್ಟು ಕದಲಿಲ್ಲ. ರಕ್ತದ ಹೊಳೆ ಹರಿದು ಸರಿ, ನ್ಯಾಯಕ್ಕೋಸ್ಕರ ಉಸಿರೋ ತನಕ ಹೋರಾಡ್ತೀವಿ. ಆತರ ಪಡಬೇಡಿ, 4 ದಿನ ಸಾವಧಾನವಾಗಿರಿ. ಮಹಾರಾಜರು ಯಾತ್ರೆ ಮುಗಿಸಿ ಬಂದ್ಬಿಡ್ತಾರೆ, ಅನಂತರ ಎಲ್ಲಾ ರೀತಿಯಿಂದ ಒಳ್ಳೇದಾಗುತ್ತೆ. ನೋಡಿ, ಪಂಜುವಿಗೆ ಏನು ಅಪಾಯವ ಅಂತ ನಾನು ನೋಡ್ಕೊಳ್ತೇನೆ. ಇದು ಖಂಡಿತವಾದ ಮಾತು. ದಯವಿಟ್ಟು ಎಲ್ಲರೂ ಶಾಂತಿಯಿಂದ ಹಿಂದಿರುಗಿ. ಅದೆಲ್ಲ ನಮಗೆ ಬೇಕಾಗಿಲ್ಲ. ಮೊದಲು ನಮ್ಮ ಪಂಜುನ ಬಿಡುಗಡೆ ಮಾಡಿ. ಸಾಧ್ಯವಿಲ್ಲ. ನೀವೆಷ್ಟೇ ಗಲಾಟೆ ಮಾಡಿದ್ರು ಪಂಜನ ಮಾತ್ರ ಬಿಡುಗಡೆ ಮಾಡಕ್ ಸಾಧ್ಯವಿಲ್ಲ. ಯಾಕೆ ಸಾಧ್ಯವಿಲ್ಲ? ಅವನು ರಾಜದ್ರೋಹಿ. ಅದಕ್ಕೆ ಯುವರಾಜ, ನಮ್ಮದು ರಾಜಭಕ್ತಿಗೆ ಹೆಸರಾದ ವಂಶ. ನಾಡಿಗಾಗಿ ನುಡಿಗಾಗಿ ಪ್ರಾಣವನ್ನೇ ಬರಿಕೊಟ್ಟ ತ್ಯಾಗಿದೆ ವಂಶ. ಇಂಥ ವಂಶದಲ್ಲಿ ಹುಟ್ಟಿದ ನನ್ನ ಕಂದನ್ನ ಸೆರೆಗೆ ಹಾಕಿ ಇಲ್ಲದ ಅಪವಾದವನ್ನು ಹೊರಿಸುವುದು ದ್ರೋಹ. ಗೂಬೆ ನೀನು ಬಾಯಿ ಮುಚ್ಚು. ನಿನ್ ಬಾಯಿಂದ ಇಂಥ ಮಾತಾಡ್ಬೇಡ. ಅವನೇ ಖಮತ ಇರ್ಬೇಕು. ಏನೋ ಸೊಕ್ಕಿನ ಹೆಣ್ಣೆ. ಯಾಕನೆ ಆ ಹೆಣ್ಣನ್ನ ಹೇಳ್ಕೊಂಬ. ಎದುರು ಬಂದವರನ್ನ ಕೊಂಡಿಟ್ಟುಕೊಳ್ಳು. ಏನ್ ಹಾಗೆ ದೊರಬಿಟ್ಕೊಂಡು ನೋಡ್ತೀಯ? ತಗೋ. ನಾನ್ ಹೇಳ್ದಾಗ ಕೇಳಿದ್ರೆ ನಿನಗೂ ಸುಖ, ನನಗೂ ಸುಖ. ಒಂದು ಸ್ಥಿತಿಗೆ ಯಮಲೋಕದಲ್ಲಿ ಪಂಜು, ಬೇಡಪ್ಪ ಬೇಡ. ನಡೆದದ್ದನ್ನೆಲ್ಲ ನಾನು ನೋಡಿದೆ. ಈತನ ಪೊಗರಿಳಿಲಿ ಅಂತಾನೆ ನಾನು ಸುಮ್ಮನಿದ್ದೆ. ನೋಡಪ್ಪ, ನಾನು ನೀನು ಎಲ್ಲ ಮಹಾಸ್ವಾಮಿ ಅವರು ಉಪ್ಪು ತಿಂದವರು. ಅವರ ಗಮನಕ್ಕೆ ತರದೆ ಯಾವುದಕ್ಕೂ ದುಡುಕಬಾರ್ದಪ್ಪ. ಅವ್ರು ಬರ್ಲಿ, ನ್ಯಾಯ ಕೇಳೋಣ. ನೋಡು, ಅಲ್ಲಿವರೆಗೂ ಸ್ವಲ್ಪ ಸಾವಧಾನವಾಗಿರಪ್ಪ. ಹೌದಪ್ಪ ಪಂಜು? ಹೋಗಪ್ಪ, ಮೊದಲು ಆ ಹೆಣ್ಣು ಮಗಳ ಅಂತ್ಯಕ್ರಿಯೆಗೆ ಏರ್ಪಾಡು ಮಾಡೋಗಪ್ಪ. ಯಾರೂ ಇಲ್ಲ, ಊರೇ ಖಾಲಿ. ಎಲ್ಲ ಹೆದರ್ಕೊಂಡು ತಲೆ ಮರೆಸ್ಕೊಂಡಿದ್ದಾರೆ. ಏನಂದೆ ರಾಜಕುಮಾರಿ? ನಮ್ಮನ್ನು ಹೇಡಿಗಳು ಅಂದ್ಯಾ? ಹೇಳಿ ನಿಮ್ಮಣ್ಣ ತಾನು ಅರಮನೆಯಲ್ಲಿ ಇದ್ದುಕೊಂಡು ಒಂದು ಹೆಣ್ಣಿನ ಜೊತೆನಲ್ಲಿ ಸೈನ್ಯ ಕಳಿಸಿದ್ದಾನೆ. ಒಂದು ಹೆಣ್ಣಿನ ಜೊತೆನಲ್ಲಿ. ಅವನೇನು ಕಳಿಸಲಿಲ್ಲ, ನಾನೇ ಬಂದೆ. ನೀನೇ ಬಂದ್ಯಾ? ನೋಡ್ಕೊಂಡು ಹೋಗೋದಕ್ಕೆ ಬಂದ್ಯಾ? ಸಂತೋಷ.
ಬಂಕಾಪುರದ ಮೇಲೆ ನಿನಗೆ ಇಷ್ಟೊಂದು ವಿಶ್ವಾಸ ಇದೆಯಲ್ಲ, ಬಹಳ ಬಹಳ ಸಂತೋಷ. ವಿಶ್ವಾಸಕ್ಕೆಲ್ಲ ಬಂದಿದ್ದು ನಿನ್ನೆ ಹೇಳ್ಕೊಂಡು ಹೋಗೋಕೆ. ಓಹೋ, ಹೂವಿರೋ ಜಾಗಕ್ಕೆ ದುಂಬಿ ಹಾರು ಬರ್ಬೇಕು. ಆದ್ರೆ ದುಂಬಿ ಇರೋ ಜಾಗಕ್ಕೆ ಹೂವೇ ಬಂದಿದೆ ಅಂದ್ರೆ ಇದೊಂಥರ ಅದೃಷ್ಟ ತಾನೆ. ನಿನ್ನೇನ್ ಮಾಡ್ತೀನಿ ನೋಡು. ನೋಡ್ತಾ ಇದ್ದೀನಿ, ಹಿಂದಿನಿಂದಾನು ನೋಡ್ತಾನೇ ಇದ್ದೀನಿ. ಸುಮ್ಮನೆ ಬಾಯಾತ್ಕೊಂಡು ಇಸ್ಕೊತಾ ಇದೆಯಾ ರಾಜಕುಮಾರಿ? ಅದೇನ್ ಮಾಡ್ಬೇಕು ಅಂತ ಇದೆಯೋ ಮಾಡ್ಬಿಡು. ಏನ್ ನೋಡ್ತಾ ಇದ್ದೀರಿ? ಹಿಡೀರಿ. ಯು ಇಡಿಯಟ್! ಅವನು ಹಿಡೀರಿ ಅಂತ ಹೇಳಿದ್ನೋ ಹೊಡೀರಿ ಅಂತ ಹೇಳಿದ್ನೋ? ನೋಡಿ ಅವನು ಎಲ್ಲಿದ್ದಾನೆ, ಕರ್ಕೊಂಬನ್ನಿ, ಹೋಗಿ. ನಾನು ಯಾಕೆ ಇಲ್ಲಿ ಕರ್ಕೊಂಬಂದೆ? ಯಾವ ಉದ್ದೇಶದಿಂದ ಇಲ್ಲಿ ಕರ್ಕೊಂಬಂದೆ? ನೀ ಯಾವ ಉದ್ದೇಶದಿಂದ ನಮ್ಮ ಹಳ್ಳಿಗೆ ಬಂದಿದ್ದೆ? ಕೊಲ್ಲೋಕೋಸ್ಕರ. ನಾನು ಅದಕ್ಕೋಸ್ಕರನೇ ನಿನ್ನೆಲ್ಲಿ ಕರ್ಕೊಂಡು ಬಂದಿದ್ದೆ, ಕೊಲ್ಲೋದಕ್ಕೋಸ್ಕರ. ಅಂದ್ರೆ ನಿನ್ನನ್ನಲ್ಲ, ನಿನ್ನ ಅಹಂಕಾರನ. ಏನಂದೆ? ನನ್ನ ಅಹಂಕಾರ ಅಂತೀಯಾ? ಗುಲಾಮ, ಮೈ ಬಗ್ಗಿಸಿ ತಲೆ ತಗ್ಗಿಸಿ ದುಡಿಯೋಕೆ ಅಂತಾನೆ ಜನ್ಮ ಎತ್ತಿರೋ ನಿನಗೆ ಸೊಕ್ಕು ಅಹಂಕಾರ ಇರ್ಬೇಕಾದ್ರೆ ನಿನ್ನಂತ 100 ನಾಯಿಗಳ ಹತ್ರ ಸೇವೆ ಮಾಡಿಕೊಳ್ಳೋಕೆ ಅಂತಾನೆ ಹುಟ್ಟಿರೋ ನನಗಿನ್ನಷ್ಟು ಅಹಂಕಾರ ಇರ್ಬೇಕು. ಇರ್ಬೇಕು ರಾಜಕುಮಾರಿ, ಧಾರಾಳವಾಗಿರ್ಲಿ. ಆ ಅಹಂಕಾರ ನಿನ್ನಂಥವ್ರಿಗಿದ್ರೆ ತಾನೆ ನನ್ನಂಥವ್ರಿಗೆ ಅದನ್ನ ಅಡಕ್ಕೆ ಅವಕಾಶ ಸಿಗುತ್ತೆ. ನಿಜ, ನೀನ್ ಹೇಳ್ದ ಹಾಗೆ ನಾವು ದುಡಿಯೋದಕ್ಕೋಸ್ಕರನೇ ಹುಟ್ಟಿರೋ ಜನ. ನಮಗೆ ಸೇವೆ ಮಾಡೋದಕ್ಕೂ ಗೊತ್ತು, ನಿನ್ನಂಥ ಅಹಂಕಾರದ ನಾಯಿಗಳಿಂದ ಸೇವೆ ಮಾಡಿಸ್ಕೊಳ್ಳೋದಕ್ಕೂ ಗೊತ್ತು. ಹೆಣ್ಣು ನಿನಗೆ ಇಷ್ಟು ಕೋಪ ಇರ್ಬೇಕಾದ್ರೆ ಇನ್ನು ಗಂಡು ನನಗೆಷ್ಟು ಕೋಪ ಇರ್ಬೇಕು? ಏನ್ ದುರ್ಗುಟ್ಕೊಂಡ್ ಮುಖ ನೋಡ್ತಾ ಇದ್ದೀಯ? ಗಂಭೀರವಾಗಿ ಬಿತ್ಕೋ, ಮಿಕ್ಕಿದ ವಿಷಯ ಬೆಳಿಗ್ಗೆ ಮಾತಾಡೋಣ. ಯಾಕೆ ರಾಜಕುಮಾರಿ ಸುಮ್ಮನಾಗ್ಬಿಟ್ಟೆ? ಕೊಲ್ಲೋದಕ್ಕೆ ಮನಸ್ಸು ಬರ್ಲಿಲ್ಲ ಅಲ್ಲ? ಮಡ್ಲಲ್ಲಿ ಕೆಂಡ ಕಟ್ಕೊಂಡು ಮೈ ಮರೆತು ನಿದ್ದೆ ಮಾಡೋ ಮಂಕ ಅಂತ ತಿಳ್ಕೊಂಡ್ಬಿಟ್ಟೆ. ಅಷ್ಟು ಸುಲಭವಾಗಿ ಕೊಂದಾಕ್ಬಿಡ್ಬೋದು ಅಂತ ತಿಳ್ಕೊಂಡ್ಬಿಟ್ಯಾ? ರಾಜಕುಮಾರಿ, ನನ್ನಿಂದ ಇನ್ನೂ ಕಲಿಬೇಕಾದ ಪಾಠ ಬೇಕಾದಷ್ಟಿದೆ ನಿನಗೆ. ಅದು ಕಲ್ತ್ಕೊ. ಏನಂದೆ? ಕೊತ್ತಿನ ಮಗನೇ, ನೀವಿಷ್ಟು ಜನ ದಾಂಡಿಗರಿದ್ದು ಪಂಜು ತಪ್ಪಿಸ್ಕೊಂಡು ಹೋದ ಅಂತ ಹೇಳಕ್ ನಾಚೆ ಆಗಲ್ಲ? ಅವನೊಬ್ಬನೇ ತಪ್ಪಿಸ್ಕೊಂಡು ಹೋಗ್ಲಿಲ್ಲ ಚಿಕ್ಕಪ್ರಭು, ಜೊತೆಗೆ ರಾಜ್ಕುಮಾರಿನೂ ಹರಿಸ್ಕೊಂಡು ಹೋದ. ಏನು ಏನಂದ್ರೆ? ರಾಜಕುಮಾರಿನ ಹಾರಿಸ್ಕೊಂಡು ಹೋದ್ನೆ? ಮುಟ್ಟಾಳ! ಹೋಗಿ ಹೋಗಿ, ರಾಜದ್ರೋಹಿ ಎಲ್ಲೇ ಇರಲಿ ಅವನ ತಲೆನ ಕತ್ತರಿಸಿ ತಂದು ನಾನು ಒಪ್ಪಿಸ್ಬೇಕು. ಇಲ್ಲ ನಿಮ್ಮಗಳೆಲ್ಲರೂ ತಲೆ ಕತ್ತರಿಸಿ ಕೋಟೆ ಮಗನ ಕಟ್ಟಿಸ್ತೀನಿ. ತೊಲಗಿ ತೊಲಗಿ ಹೋಗಿ ಇಲ್ಲಿಂದ. ಪಂಜು, ಏನಪ್ಪ ಇದು? ರಾಜ್ಕುಮಾರ್ನ ಯಾಕೋ ಹೇಳ್ಕೊಂಡು ಬಂದೆ? ನಾನೇ ಯಾಕಮ್ಮ ಹೇಳ್ಕೊಂಡು ಬರ್ಲಿ ಅವಳನ್ನ? ಈ ಹೆಣ್ಣು ಹುಲಿ ಇದೆಯಲ್ಲ, ಇದು ತನ್ನ ಅಣ್ಣನ ಕೈನಲ್ಲಿ ಆಗದೆ ಇರೋ ಕೆಲಸನ ತಾನು ಮಾಡ್ತೀನಿ ಅಂತ 10 ಇಲಿಗಳನ್ನ ಕಟ್ಕೊಂಡು ನನ್ನನ್ನ ಸೆರೆ ಹಿಡಿಯೋದಕ್ಕೆ ಬಂತು. ಕಡೆಗೆ ನಾನೊಂದು ಬಲೆ ಬೀಸ್ತೆ, ಗಬಕ್ಕಂತ ಬಿತ್ತು, ಲಬಕ್ಕಂತ ಲಪಟಾಯಿಸ್ಕೊಂಡ್ ಬಂದುಬಿಟ್ಟೆ. ಸಾಕು, ಸುಮ್ಮನಿರ ಪಂಜು. ನೀನ್ ಮಾಡ್ತಾ ಇರೋದು ತುಂಬಾ ಅನ್ಯಾಯ. ಅರಮನೆಯಲ್ಲಿ ಸುಖವಾಗಿ ಬೆಳೆದ ಹುಡುಗಿನ ಹೀಗೆ ಹೇಳ್ಕೊಂಡು ಬಂದೆಲ್ಲ, ಮುಂದೆ ಇದರ ಪರಿಣಾಮ ಏನಾಗುತ್ತೆ ಅನ್ನೋದು ನಿನ್ ಗೊತ್ತಿದೆಯಾ? ಆ ಧೈರ್ಯ ಇಲ್ಲದ ನಾನ್ ಯಾಕಮ್ಮ ಹೇಳ್ಕೊಂಡು ಬರ್ತಾ ಇದ್ದೆ ಅವಳನ್ನ? ಈ ಕೊಬ್ಬದ ಹುಲಿ ನಮ್ಮಗಳ ಕಷ್ಟ ಸುಖನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡ್ ಬಂದಿದ್ದೀನಿ. ನಮ್ಮ ರಾಧಾನ್ ಕೊಂದಲ್ಲ ಇವರಣ್ಣ, ಆ ದೊಡ್ಡ ಗಂಡಸು. ನಿಜವಾಗ್ಲೂ ಅವನಿಗೆ ಧೈರ್ಯ ಇದ್ರೆ, ಅವನ ಗಂಡಸಿ ಆಗಿದ್ರೆ ತನ್ನ ಪ್ರೀತಿ ತಂಗಿನ ಬಿಡಿಸ್ಕೊಂಡು ಹೋಗೋದಕ್ಕೆ ಇಲ್ಲಿ ಬರ್ಲಿ. ನನ್ನ ಆತ್ಮೀಯ ಬಂಧುಗಳೇ, ನಿಮ್ಮನ್ನೆಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿರೋರು ಯಾರು ಕಿಂಚಿತ್ ಇವಳ ಬಗ್ಗೆ ಕರುಣೆ ತೋರಿಸಬೇಕಾಗಿಲ್ಲ. ನಿಮ್ಮಿಷ್ಟ ಬಂದಷ್ಟು ಕಷ್ಟ ಅನ್ಕೊಡ್ಬಹುದು ಇವಳಿಗೆ. ಪಂಜು, ಪಂಜು, ಯಾಕೋ ದುಡುಕಿ ಇಷ್ಟು ಮೂರ್ಖನಾಗ್ತಾ ಇದೀಯಾ? ಕಲ್ಯಾಣವಾ, ನಿನ್ನ ಮಗನ ಮೂರ್ಖತನದಲ್ಲೂ ಜಾಣತನ ಇರುತ್ತವ. ತುಪ್ಪ ಅನ್ನ ತಿಂದು ಸುಖದ ಸುಪ್ಪತ್ತಿಗೆ ಬೆಳೆದ ಜನ ಇವರು. ಈ ವಾತಾವರಣದ ಅನುಭವ ಸ್ವಲ್ಪ ಆಗಬೇಕು ಇವರಿಗೆ. ನಮ್ ಪಂಜು ಮಾಡಿರೋ ಕೆಲಸ ಬಹಳ ಸರಿಯಾಗಿದೆ. ಪಂಜು, ನಾವಾದಷ್ಟು ಬೇಗ ಈ ನದಿ ದಾಟಿ ಆ ಕಡೆ ಹೊರಟೋಗ್ಬೇಕು. ಯಾಕಂದ್ರೆ ಸೈನಿಕರು ಇಲ್ಲಿಗೆ ಯಾವಾಗ ಬಂದ್ಬಿಡ್ತಾರೋ ಏನೋ. ಬರ್ಲಿ ಬಿಡಜ್ಜ, ನಾವೇನ್ ಮೂಲಂಗಿ ತಿಂತಾ ಇರಲ್ಲ. ಹೆಣ್ಣನ್ನ ಮುಂದೆ ಬಿಟ್ಟು ಹಿಂದೆ ಹೊತ್ಕೊಳಕ್ಕೆ ನಾವೇನ್ ಇವ್ರ ಅಣ್ಣನ. ಇದೇನು ಗೊತ್ತಾ? ಸಿಡಿ ಮದ್ದು ನೆಲಕ್ಕೆ ಹಾಕಿದ್ರೆ
ನೋಡಿದ್ರ ಹಾಗೆ ನಮ್ ಕೈ ಚಳಕ ಸಿಪಾಯಿಗಳೆಲ್ಲ ಹರ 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 ಹರ. ಅವಳಿಗೆ ಹೇಳು, ಹರ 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 ಹರ. ಕೆಳಗೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋಂಥ ಜನಪ್ಪ ಅವರು. ಹೌದಲ್ವಾ? ನಡಿ ಹೋಗೋಣ. ನಡೀರಿ, ಮೊಚ್ಚು ಕೊಡ್ಲಿ ತಗೊಂಡು ಬಿದ್ರ ಮೇಲೆ ಕಡೀರಿ. ನಡೀರಿ ನಡಿ. ನಡಿ. ಏನ್ ರಾಜ್ಕುಮಾರ್, ತಿನ್ನೋದು ಯಾವ್ದು, ಆಟ ಆಡೋದು ಯಾವ್ದು ಅಂತ ಗೊತ್ತಾಗ್ಲಿಲ್ವೇ ನಿನ್ ಸಣ್ಣ ಬುದ್ಧಿಗೆ? ಇದು ನಿನ್ ಚೆಂಡು ಅಂತ ತಿಳ್ಕೊಂಡೆ ಹೊಡೆಯೋದಕ್ಕೆ? ಪಾಪ, ನಿನ್ಗೆ ಹೇಗೆ ಗೊತ್ತಾಗಬೇಕು? ತಿನ್ನೋ ಪದಾರ್ಥನ ಒಡೆದು ಒದ್ದು ಅಭ್ಯಾಸ ನೋಡಿ ನಿನಗೆ. ನಿನ್ನ ಇಲ್ಲಿ ಕರ್ಕೊಂಡು ಬಂದಿರೋದು ಆಟ ಆಡ್ಸೋದಕ್ಕಲ್ಲ, ಕೆಲಸ ಮಾಡೋದಕ್ಕೆ. ಇಲ್ಲಿ ಬಾರಮ್ಮ, ಇಲ್ಲಿ ತಗೋದನ್ನ ಹೊಳೆಗೆ ಹೋಗಿ ನೀರ್ ಹೊತ್ಕೊಂಡ್ ಬರ್ಬೇಕು. ತಗೊಂಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ? ಏನ್ ಮಾಡ್ತೀಯ? ಮಡಕೆ ಹೊಡೆದಾಕ್ಬಿಟ್ಟಿ ಆಮೇಲೆ. ನೋಡ್ದೇನೆ ರಾಜ್ಕುಮಾರಿನ, ನಮ್ ಪಂಜು ನೋಡಿದ್ರು ಸಾಕು ಹಲ್ಕಿತ್ ಹಾವಿನ ತರ ಆಗ್ಬಿಡ್ತಾಳೆ. ನೀನು ಇದೀಯಾ, ನಾನ್ ನೋಡಿದ್ರೆ ಭಯ ಇಲ್ಲ, ಭೀತಿ ಇಲ್ಲ. ನಿಜ, ನನಗೂ ಹಾಗೆ ಇರ್ಬೇಕು ಅನ್ಸುತ್ತೆ. ಹೇಗಿರ್ಬೇಕು ಅನ್ಸುತ್ತೆ? ನೀನು ಪಂಜು ಅಂತ ಗಂಡಸೆ ಆಗಿದ್ದಿದ್ರೆ. ನನ್ನ ಗಂಡಸ್ತನದ ಮೇಲೆ ನಿನ್ ಶಂಕೆನಾ? ಗೊತ್ತಿದೆ, ಹೋಗು ಮುದೇವಿ, ನೀನೊಬ್ಬ ಗಂಡ ಶಂಡ. ಅಯ್ಯೋ ಅಯ್ಯೋ, ಬದುಕಿರಬಾರ್ದು, ನಾನೇನು ಬದುಕಿರಬಾರ್ದು. ನೀನ್ ಹೀಗೆ ಅಂತ ಇರು, ಒಂದಲ್ಲ ಒಂದು ದಿವಸ ನಾನೆಂತ ಗಂಡಸು ಅಂತ ತೋರಿಸ್ತೀನಿ. ತೋರಿಸ್ತೀಯ? ಒಲೆ ಮುಂದೇನೋ ಇಲ್ಲ ಎಲೆ ಮುಂದೇನೋ? ಯಾವ್ದಾದ್ರೂ ಒಂದ್ರ ಮುಂದೆ ತೋರಿಸ್ತೀನಿ. ನನಗ್ ಗೊತ್ತು, ಒಂದು ಕೊಪ್ಪದ ಮೀನು ಈ ಮಾರ್ಗವಾಗಿ ಬರುತ್ತೆ ಅಂತ. ಅದಕ್ಕೆ ಗಾಳ ಹಾಕೊಂಡು ಕಾಯ್ಕೊಂಡಿದ್ದೀನಿ ರಾಜ್ಕುಮಾರಿ. ನನಗ್ ಗೊತ್ತು, ಒಂದು ಕೊಪ್ಪದ ಮೀನು ಈ ಮಾರ್ಗವಾಗಿ ಬರುತ್ತೆ ಅಂತ. ಅದಕ್ಕೆ ಗಾಳ ಹಾಕೊಂಡು ಕಾಯ್ಕೊಂಡಿದ್ದೀನಿ ರಾಜ್ಕುಮಾರಿ. ರಾಜ್ಕುಮಾರಿ, ನೀನು ಹುಲಿ ಬಾಯಿನಿಂದ ತಪ್ಪಿಸ್ಕೋಬಹುದು, ಈ ಪಂಜು ಕೈನಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಬಾಯ್ಲಿ. ಅಮ್ಮ, ಸಿದ್ದಪ್ಪಾಜಿ, ಓ ಸಿದ್ದಪ್ಪಾಜಿ, ಇಲ್ಲಿ ಬನ್ನಿ. ಇಲ್ಲಿ ಏನಪ್ಪ ಅದು? ಜಾಸ್ತಿ ಆದವಳು ಅಂದ್ರೆ ನಮ್ಮಲ್ಲಿ ಕೆಲಸ ಮಾಡಕ್ ಬಂದವಳು ಮಡಿಕೆನ ಒಡೆದು ಹಾಕಿ ಕದ್ದು ಓಡೋಕ್ ಪ್ರಯತ್ನ ಪಟ್ರೆ ಅವಳಿಗೆ ಏನ್ ಶಿಕ್ಷೆ ಕೊಡಬೇಕು? ಇದು ಏನಮ್ಮ ಶಿಕ್ಷೆ ಕೊಡ್ಬೇಕು? ಇವನು ಹೇಳೋ ದಾಸಿನೇ ಆದ್ರೆ ಅದಕ್ಕೆ ಯಾವ ಶಿಕ್ಷೆನೂ ಇಲ್ಲ. ಇದೆಲ್ಲ ನಾನು ಒಪ್ಪೋದಿಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಇದು ಯಾವ ನ್ಯಾಯ? ಇದ್ರೆ ಎಲ್ಲದಕ್ಕೂ ಬೆಣ್ಣೆ ಇರಬೇಕು, ಇಲ್ಲ ಸುಣ್ಣ ಇರಬೇಕು. ದಣಿ, ನೀವ್ ಹೇಳೋ ದಾಸಿಗೆ ಒಂದು ದಿವಸ ಉಪವಾಸ ಹಾಕ್ಬೇಕು, ಅದೇ ಸರಿಯಾದ ಶಿಕ್ಷೆ. ಹೌದು ಹೌದು. ಸಾಕ್ ನಡಿಯೋ, ಸುಮ್ಮನಿರೋರ್ನ ಕಂಡ್ರೆ ನೀನ್ ಹಾಗೆ. ಅದಕ್ಕೆ ಗೌರಿ ನಿಂಗೆ. ಅಮ್ಮ, ನಂಗೊಂದ್ ಸ್ವಲ್ಪ ಕೆಲಸ ಇದೆ, ನಾನಿನ್ನು ಬರ್ತೀನಿ. ಬಾಬಾ, ಒದ್ದೆ ಬಟ್ಟೆಲಿದ್ರೆ ಜ್ವರ ಬರುತ್ತೆ, ಸೀರೆ ಕೊಡ್ತೀನಿ ಬಾ. ನಂಗೆ ಬೇಕಾಗಿಲ್ಲ. ಒಳ್ಳೆ ಮಾತನ್ನ ಉಟ್ಕೋತೀಯ ಇಲ್ಲ, ನಾನು ಬಂದು ಉಡ್ಸಲ್ಲ. ಸಾಕ್ ನಡಿಯೋ. ಹಾಗೆ ಬೆದರಿಸ್ತಾನೆ ಅವಳು ಜಗ್ಗೋದು, ಇಲ್ಲಾಂದ್ರೆ ಬಗ್ಗೋದಿಲ್ಲ. ಹೌದು ಅಲ್ವೇ? ರೊಟ್ಟಿ ತಿನ್ನಮ್ಮ. ಈ ಹಂಗಿನ ರೊಟ್ಟಿ ನಂಗೇನು ಬೇಡ. ಹಾಗನ್ ಬೇಡಮ್ಮ, ಸ್ವಲ್ಪ ತಿನ್ನು. ನಂಗೆ ಬೇಡ. ಅಮ್ಮ, ಒಂದ್ ದಿವಸ ಉಪವಾಸ ಇರ್ಬೇಕು ಅಂತ ಹೇಳಿದ್ವಲ್ಲ, ಆ ಮಾತಿನ ಮೇಲೆ ಅಷ್ಟು ಗೌರವ ಅವಳಿಗೆ. ಉಪವಾಸ ಇದ್ರೆ ಕೆಟ್ಟದ್ದೇನಲ್ಲಮ್ಮ, ಆರೋಗ್ಯಕ್ಕೆ ಬಹಳ ಒಳ್ಳೇದು. ಇರ್ಲಿ ಬಿಡು ರಾಜ್ಕುಮಾರಿ, ನೀನಿರು. ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ.
ಹೇಳು ನೀ ಹೇಳು ಹೇಳು ನೀ ಹೇಳು. ರಾಜಕುಮಾರಿ, ರಾಜಕುಮಾರಿ ಹೇಳ್ತಾ ಇದ್ದೀಯಾ ನೀನು? ನಿನ್ನ ಕಣ್ಣಲ್ಲಿ ನೀರು. ನಾನ್ ಅಂದ್ಕೊಂಡಿದ್ದೆ ಹೃದಯ ಇರೋವರಿಗೆ, ಮನುಷ್ಯತ್ವ ಇರೋವರಿಗೇನೆ ಕಣ್ಣಲ್ಲಿ ನೀರು ಬರೋದು ಅಂತ. ನಿನಗೆ ಹೇಗೆ ಬಂತು? ಓಹೋ, ಈಗ ನಿನಗೆ ಗೊತ್ತಾಗಿದೆ ನೀನು ಒಂದು ಮನುಷ್ಯ ಪ್ರಾಣಿ ಅಂತ. ರಾಜಕುಮಾರಿ, ನಿನ್ನ ಅಹಂಕಾರ ಮುರಿಬೇಕು, ನಿನ್ನ ಹೃದಯ ಕರೆಗೆ ಕಣ್ಣೀರು ಬರಬೇಕು. ನಾನು ಅದನ್ನ ನೋಡ್ಬೇಕು ಅನ್ನೋದು ಒಂದೇ ಒಂದು ಆಸೆ ಇದೆ. ಇನ್ನು ನೀನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಪಡಬೇಕಾಗಿಲ್ಲ. ನಾಳೆ ಬೆಳಗಾಗುತ್ತಲು ನಿಮ್ಮ ಅರಮನೆಗೆ ನೀನು ಹೋಗಬಹುದು. ನಿಮ್ಮಂಥ ಕಟಕರು ನಾವಲ್ಲ. ನೀನ್ ಪ್ರಯಾಣ ಹೊರಡೋದಕ್ಕೆ ಬೇಕಾದ ಏರ್ಪಾಡನ್ನ ನಾವು ಮಾಡ್ತೀವಿ. ಕಣ್ಣೀರೋರ್ಸ್ಕೊ. ಯುವರಾಜರೇ, ಯುವರಾಜರೇ, ಸ್ವಾಮಿ ಯುವರಾಜರೇ. ಯಾವನವನು? ಹೈವಾನ್ರು. ಕ್ಷಮಿಸಿ, ಅವರ ತಾತ ದಿವಾನ. ಯಾವನೋ ಅವನ? ಏನ್ ವಿಷಯ? ಮುಖ್ಯವಾದ ವಿಷಯ. ಮಹಾಪ್ರಭುಗಳು ತೀರ್ಥಯಾತ್ರೆ ಮುಗಿಸ್ಕೊಂಡು ನಾಳೆ ದಯಮಾಡಿಸ್ತಾ ಇದ್ದಾರೆ. ಮಹಾಪ್ರಭುಗಳು ನಾಳೆ ದಯಮಾಡಿಸ್ತಾ ಇದ್ದಾರೆ ಎಂದೆ. ಮಹಾಪ್ರಭುಗಳು ಬರ್ತಾ ಇದ್ದಾರ? ಏನಿನ್ನು ನಿಂತಿದ್ದೀರಿ? ಮೊದಲ ಅಣ್ಣನವರ ಸ್ವಾಗತಕ್ಕೆ ಬೇಕಾದ ಸಿದ್ಧತೆ ಮಾಡಿ ಹೋಗಿ. ಅದೇ ಯುವರಾಜ್ರೆ, ಆ ಸ್ವಾಗತ ಸಮಾರಂಭಕ್ಕೆ ತಮ್ಮ ಅಭಿಪ್ರಾಯ ಕೇಳೋಕೆ ಬಂದಿದ್ದೀನಿ. ಅದನ್ನು ನಾನು ಹೇಳ್ಬೇಕಾ? ಇಷ್ಟು ವಯಸ್ಸಾಯ್ತು ನಿಮ್ಗೆ? ವಯಸ್ಸು ನಂದು, ಅಧಿಕಾರ ನಿಮ್ಮದು. ಸಾಕಿನಂತ ಹೇಳ್ತೆ. ಸಂಪ್ರದಾಯವಾಗ ಅದೇನೇನ್ ಮಾಡ್ಬೇಕು ಮಾಡಿ ಹೋಗ್ರಿ. ಸ್ವಾಮಿ ಹಯಗ್ರೀವ, ಹೇಳಿದ್ದೆಲ್ಲ ಜ್ಞಾಪಕ ಇದೆ ತಾನೆ? ತಗೋ. ಇಷ್ಟೇ ಅಲ್ಲ, ಕೆಲಸ ಮುಗಿಸ್ಕೊಂಡು ಸಾಕ್ಷಿ ಸಮೇತವಾಗಿ ಬಂದ್ರೆ ಇದಕ್ಕೆ 10ರಷ್ಟು 100ರಷ್ಟು ಕೊಡ್ತೀನಿ. ಶಾಬಾಸ್. ನನಗೂ ಸಿಂಹಾಸನಕ್ಕೂ ಮಧ್ಯೆ ಇದ್ದ ಆತಂಕ ನಿರ್ನಾಮ ಆಗೋಯ್ತು. ತಾವು ಈ ಬಡವನ್ ಮರಿಬಾರ್ದು. ಎಲ್ಲಾದ್ರೂ ಉಂಟಾ? ನಿನ್ನನ್ನು ಮರೆಯಕ್ಕಾಗತ್ತೆಯೇ? ನಾಳೆ ಇಷ್ಟೊತ್ತಿಗೆ ಇಲ್ಲಿಗೆ ಬಾ. ಚಿಕ್ಕಪ್ರಭು, ಚಿಕ್ಕಪ್ರಭು, ಏನದು? ಆ ಪಂಜು ತುಂಬಿ ಪ್ರವಾಹ ನದಿಗೆ ಸೇತುವೆ ಕಟ್ಟಿಸಿ ತನ್ನ ಊರಿನ ಜನರನ್ನ ದಾಟಿಸಿ ದಿಬ್ಬದ ಕಡೆ ಕರೆದುಕೊಂಡು ಹೊರಟದ. ಯಾಕವನು ಹಿಂಬಾಲಿಸಲಿಲ್ಲ? ಹಿಂಬಾಲಿಸ್ಕೊಂಡೇ ಹೋದ್ವಿ. ಆದ್ರೆ ಪಂಜು ಸೇತುವೆ ಕರೆದು ಬಿಟ್ಟ. ನಮ್ಮವರನ್ನ ನೀರಲ್ಲಿ ಕೊಚ್ಕೊಂಡು ಹೊರಟದ. ಸೇತುವೆನ ಕಡ್ದು ಹಾಕದ್ನಾ? ಹಾಗು, ಸೈನ್ಯ ಸಿದ್ಧ ಮಾಡು, ನಾನೇ ಬರ್ತೀನಿ. ಬಂದ್ರ ಪಂಜು, ಏನಪ್ಪ ಅದು? ಈ ಮನುಷ್ಯ ಕುದುರೆ ಮೇಲೆ ಬಂದು ಕುದುರೆನ ಆಚೆ ದಡದಲ್ಲಿ ಕಟ್ಬಿಟ್ಟು ನೀರಲ್ಲಿ ಈಜ್ಕೊಂಡು ಈ ಕಡೆ ದಡಕ್ ಬಂದ. ಅನುಮಾನ ಬಂದು ಎಳ್ಕೊಂಡ್ ಬಂದಿದ್ದೀರಿ. ಯಾರು ನೀನು? ನಿನ್ನೆ ಕೇಳ್ತಾ ಇರೋದು ಯಾರು ನೀನು? ಎಲ್ಲಿಂದ ಬಂದೆ? ಏನಯ್ಯ ಮೂಗನ ನೀನು? ಮಾತಾಡಕ್ ಬರಲ್ವಾ? ದಿವಾನ್ರು, ದಿವಾನ್ರು,
ಇದೇನು ಸ್ವಾಮಿ ಈ ವೇಷ? ಇದು ಮಹಾಸ್ವಾಮಿಯವರು ತೀರ್ಥಯಾತ್ರೆಗೆ ಹೋಗಿದ್ರಲ್ಲ, ವಾಪಸ್ ಬಂದ್ರ? ಊರ್ನಲ್ಲಿ ನಡೆದ ಅನಾಹುತವೆಲ್ಲ ಅವ್ರಿಗೆ ಗೊತ್ತಾಯ್ತು ತಾನೆ? ಇದೇ ಸ್ವಾಮಿ, ನಾನು ಮಾತಾಡ್ತಾನೆ ಇದ್ದೇನೆ, ತಾವು ಮೌನವಾಗಿ ನಿಂತಿದ್ದೀರಲ್ಲ. ಏನಂದ್ರು? ನಮ್ಮನ್ನೆಲ್ಲ ಕೇಳಿದ್ರು ತಾನೆ? ಕೇಳಿದ್ರಪ್ಪ, ಕೇಳಿದ್ರು. ತೀರ್ಥಯಾತ್ರೆಯಿಂದ ಬಂದ ಮಹಾಪ್ರಭುಗಳು ನಿಮಗೆಲ್ಲ ತೀರ್ಥ ಪ್ರಸಾದ ಕೊಟ್ಟು ಕರ್ಕೊಂಬರಕ್ಕೆ ಹೇಳಿ ನಾನು ಕಳಿಸಿದಾರಪ್ಪ, ನಾನು ಕಳಿಸಿದ್ದಾರೆ. ಬನ್ರಪ್ಪ, ಬನ್ನಿ, ತೀರ್ಥಯಾತ್ರೆ ಮಹಾಪ್ರಸಾದನ ತಗೊಳ್ರಪ್ಪ, ತಗೊಳ್ಳಿ ತಗೊಳ್ಳಿ. ಯಾರು ಸ್ವಾಮಿ ಈ ಅನ್ಯಾಯ ಮಾಡಿದ್ದು? ಯಾರು ಈ ನನ್ನ ದೇವರನ್ನು ಕೊಂದಿದ್ದು? ಇನ್ಯಾರಿದಾರಪ್ಪ ಅಂತ ಅನ್ಯಾಯಕಾರರು, ಕಟಕರು, ಕೊಲೆಪಾತಕರು ಯುವರಾಜರನ್ನು ಬಿಟ್ಟು? ಅಪ್ಪ, ಅರಮನೆಯಲ್ಲಿ ಬಾಯಿ ಬಿಟ್ಟು ಅಳೋಕು ಧೈರ್ಯವಿಲ್ದೇನೆ ನಿಮ್ಮಗಳನ್ನೆಲ್ಲ ಎಷ್ಟೊತ್ತಿಗೆ ಕಣ್ಣಾರ ಕಾಣ್ತೀನೋ, ಎಷ್ಟೊತ್ತಿಗೆ ವಿಷಯ ತಿಳಿಸ್ತೀನೋ ಅಂತ ಒಂದೇ ಉಸಿರಿಗೆ ಓಡೋಡಿ ಬಂದಪ್ಪ, ಓಡೋಡಿ ಬಂದೆ. ಆಯ್ತ್ರಪ್ಪ, ಆಯ್ತು. ಇವತ್ತಿಗೆ ರಾಜ್ಯದ ಕತೆ ಮುಗೀತು, ದೇವರಿಲ್ಲದ ದೇಗುಲವಾಯ್ತಪ್ಪ. ನೋಡಿದ್ರ, ಕೇಳಿದ್ರ ರಾಜಕುಮಾರಿ ಕಮಲಾದೇವಿಯವರೇ, ನಮ್ಮ ದೇಶ ಸುಭಿಕ್ಷವಾಗಿರಬೇಕು, ನಮ್ಮ ಜನ ತಿಳುವಳಿಕೆಯಿಂದ ಬಾಳ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಮನ್ನು ನಿಮ್ಮಣ್ಣನ್ನು ವಿದೇಶ ಕಳಿಸಿ ವಿದ್ಯಾವಂತರನ್ನಾಗಿ ಮಾಡಿದ್ದಕ್ಕೆ ಪ್ರಭುಗಳಿಗೆ ಎಂಥ ಗುರು ಕಾಣಿಕೆ ಕೊಟ್ಟುಬಿಟ್ಟ ನಿಮ್ಮಣ್ಣ. ಪ್ರಭುಗಳು ವಾತ್ಸಲ್ಯದಿಂದ ಸಾಕಿದ್ದು ಅವರ ತಮ್ಮನ್ನಲ್ಲ, ಅವರ ಶತ್ರುನ, ಅವರ ಮೃತ್ಯುನ. ದಿವಾನ್ರೇ, ಆವತ್ತು ನೀವು ನನ್ನ ಕೈ ತಡೆದೇ ಹೋಗಿದ್ರೆ ಇವತ್ತು ಪ್ರಭುಗಳು ನಮ್ಮ ಕೈ ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಹೀಗೆ ನಾವು ದಿಕ್ಕಿಲ್ಲದ ಪ್ರದೇಶಗಳ ಹಾಗೆ ಕಾಡು ಮೇಡು ಅಲಿಬೇಕಾದ ಪ್ರಸಂಗ ಬರ್ತಾ ಇರ್ಲಿಲ್ಲ. ಸ್ನೇಹಿತರೆ, ಬಂಧುಗಳೇ, ಇದು ಪ್ರಭುಗಳ ಸಾವಲ್ಲ, ಸತ್ಯದ ಸಾವು, ನ್ಯಾಯದ ಸಾವು, ಧರ್ಮದ ಸಾವು, ನಮ್ಮೆಲ್ಲರ ಸಾವು. ಹೇಳಿ, ನೀವೆಲ್ಲ ಪ್ರಭುಗಳ ಆತ್ಮಶಾಂತಿಗೋಸ್ಕರ ನೀವೆಲ್ಲ ಪ್ರಾಣ ಕೊಡೋದಕ್ಕೆ ಸಿದ್ಧವಾಗಿದ್ದೀರಾ? ಯಾವ ತಲೆ ರಾಜ್ಯದಾಹದಿಂದ ಪ್ರಭುಗಳ ತಲೆ ತೆಗೆಯೋದಕ್ಕೆ ಸಿದ್ಧವಾಯಿತೋ ಆ ತಲೆನ ಕತ್ತರಿಸಿ ಚೆಂಡಾಡೋದೇ ನಮ್ಮ ಗುರಿ. ಹೌದು ತಾನೇ? ಅವಕಾಶ ಕೊಡೋದಿಲ್ಲ. ನನ್ನ ಕಣ್ಣು ಮುಂದೆ ನಮ್ಮ ಅಣ್ಣನ ಕೊಲ್ಲೋ ಅಧಿಕಾರ ನಿನಗಿಲ್ಲ. ಅಣ್ಣ, ಹೇಳಣ್ಣ, ಹೇಳಣ್ಣ. ಹುಷಾರ್. ವಿಕ್ರಮ್, ನಿನ್ನ ಸಾವು ನನ್ನ ಕೈಯಿಂದ ಆಗ್ಬೇಕು. ಕಮಲಾ, ನೀನು ನನ್ನ ತಂಗಿ. ತಂಗಿ? ಅಣ್ಣ ತಂಗಿ ಅನ್ನೋ ಮಮತೆ ಬೇರೆ ಇದೆಯಾ ನಿನಗೆ? ದೇವರಂಥ ಅಣ್ಣನ್ನು ಕೊಂದ ನಿನ್ನಂಥ ಪಾಪಿನ ಈ ಪಾಪಿನೇ ಕೊಲ್ಬೇಕು ಕಣೋ, ಈ ಪಾಪಿನೇ ಕೊಲ್ಬೇಕು. ಯಾರಾದ್ರೂ ಮುಂದೆ ಬಂದೀರಿ? ಯಾಕೆ?
ರಾಜಕುಮಾರಿ, ನಮ್ಮ ತಾತ ನಮ್ಮ ತಂದೆ ಎಲ್ಲರೂ ಹಿಂದಿನಿಂದಲೂ ಈ ಸಿಂಹಾಸನಕ್ಕೆ ಸೇವೆ ಸಲ್ಲಿಸ್ತಾ ಬದುಕಿದವರು. ನಾವು ಅಷ್ಟೇ. ನಮ್ಮ ಜನರ ಸೇವೆ ಸದಾಕಾಲವೂ ಈ ಸಿಂಹಾಸನಕ್ಕೆ ಮೀಸಲಾಗಿರುತ್ತೆ. ಯಾಕೆ ರಾಜಕುಮಾರಿ? ಪಂಜು, ನನಗೆ ರಾಜ್ಯ ಬೇಡ, ಸಿಂಹಾಸನ ಬೇಡ, ಕಿರೀಟನೂ ಬೇಡ. ಮತ್ತೆ ಐ ವಾಂಟ್ ಯು. ಗೊತ್ತಾಗ್ಲಿಲ್ಲ ನನಗೆ. ಐ ಲವ್ ಯು ಪಂಜು, ಐ ಲವ್ ಯು. ಗೊತ್ತಾಗ್ಲಿಲ್ಲ ನನಗೆ. ಅದೇನು ಅಂತ ಕನ್ನಡದಲ್ಲಿ ಹೇಳಿ. ಅಯ್ಯೋ, ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ, ನೀನ್ ನನಗೆ ಬೇಕು. ನೀವು ನನ್ನ ಪ್ರೀತಿಸ್ತಾ ಇದ್ದೀರಾ ರಾಜಕುಮಾರಿ? ಅಲ್ಲ, ಕಮಲ. ಕಮಲ. ಪಂಜು, ಪಂಜು, ಪಂಜು.
ಪರಮೇಶ್ವರ, ಓ ಕಾಶಿ ವಿಶ್ವನಾಥ, ಸತ್ಯವದು ನಾಶವಾಗುವ ಸಮಯದಲ್ಲಿ ನೀನೆನ ಸರ್ವರಕ್ಷ. ಓ ದೇವ ದೇವ, ದಾಸಿಯಾಗೆನ್ನ ಕೊಳಲೊಬ್ಬ ಧನಿಕನನು ತೋರಿಸಲಹಯ್ಯ, ದಯದಲ್ಲಿ ಕಾವುದಯ್ಯ. ದೇವಿಯೇ ನಿನ್ನ ಅಧರದ ಸವನು ಪೀರೆ ತವಕದಿಂ ಕುಳಿತಿಹೆನು ಬಾಚಲ್ವ ನೀರೇ ಬಾವ ನೀರೇ. ಹೃದಯ ದೇವಿ ಧರದ ಸವನು ಪೀರೆ ತವಕದಿಂ ಕುಳಿತಿಹೆನು ಬಾಚಲ್ವ ನೀರೇ ಬಾಚಲ್ವ ನೀರೇ. ಮನೆ ಬಾರೋ ಸರಸವಾಕ್ಯವು ಸಾಕು, ಸುರಸುಧೆಯ ಲೋಕವನೇ ಸೂರೆಗೊಳ ಸೂರೆಗೊಳ. ಸುರಸುಧೆಯ ಕೊಡುವೆನೆಂದು ಸುರಿ ಸಂದವಿತ್ತ ದೇವಿ ನೀನಾರು ಬಾ ದಿನ ನೆಡೆಗೆ ದಿನ ನೆಡೆಗೆ. ಹೊಸ ದೀವಿಗೆಯ ಬೆಳಗ ಪಸರಿಸಿದ ಸಿರಿವಂತ, ನಲಿದು ನಲಿಸಿದೆ ಎನ್ನ ಅಂತರಂಗ ಅಂತರಂಗ. ಪ್ರೇಮ ಕುಸುಮವದೀಗ ಹೃದಯ ತಂತಿಯ ಮೀಟಿ, ಪ್ರೇಮ ಕುಸುಮವದೀಗ ಹೃದಯ ತಂತಿ. ಅಮರ ಗಾನದ ಮಧುವ ಸುಸುತಿಹಾರ ಸುಸುತಿದೆ ಬಾ ಅಮರ ಗಾನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ನೋಡಲಿದೆ ಸಂತೋಷದ ನೋಟವು ಆಶ್ಚರ್ಯದ ಘಟನೆ ಹರಿಯ ವಿಲಾಸದ ಮಹಿಮೆ ಹರಿಯ ವಿಲಾಸದ ಮಹಿಮೆ. ನೋಡಲಿದೆ ಸಂತೋಷದ ನೋಟವು ಆಶ್ಚರ್ಯದ ಘಟನೆ ಹರಿಯ ವಿಲಾಸದ ಮಹಿಮೆ ಹರಿಯ ವಿಲಾಸದ ಮಹಿಮೆ. ನರಪಶುವಂತೆ ನಡೆದ ಮಾನವ ನರಪಶುವಂತೆ ನಡೆದ ಮಾನವ ನರಪುಂಗವನಾದ ನರಪುಂಗವನಾದ. ತಾಯಿ ತಂದೆ ಗುರುದೇವರ ಮರತವ ಸೇವಾ ಸಂಪದನಾದ ಸೇವಾ ಸಂಪದನಾದ. ತಾಯಿ ತಂದೆ ಗುರುದೇವರ ಮರತವ ಸೇವಾ ಸಂಪದನಾದ ಸೇವಾ ಸಂಪದನಾದ. ನೋಡಲಿದೆ ಸಂತೋಷದ ನೋಟವ ಆಶ್ಚರ್ಯದ ಘಟನೆ ಹರಿಯ ವಿಲಾಸದ ಮಹಿಮೆ ಹರಿಯ ವಿಲಾಸದ ಮಹಿಮೆ. ಮಾಯಾ ಮೋಹ ಬಂಧವನಿಗಿ ಮಾಯಾ ಮೋಹ ಬಂಧವನಿಗಿ ಜಗವಂದಿತನಾದ ಜಗವಂದಿತನಾದ.
ನೀತಿ ಸಾರಿನರ ಲೋಕವ ಬೆಳಗುವ ನಂದಾದೀವಿಗೆಯಾದ ನಂದಾದೀವಿಗೆಯಾದ ನೀತಿ ಸಾರಿನರ ಲೋಕವ ಬೆಳಗುವ ನಂದಾದೀವಿಗೆಯಾದ ನಂದಾದೀವಿಗೆಯಾದ ನೋಡಲಿದೆ ಸಂತೋಷದ ನೋಟವು ಆಶ್ಚರ್ಯದ ಘಟನೆ ಹರಿಯ ವಿಲಾಸದ ಮಹಿಮೆ ಹರಿಯ ವಿಲಾಸದ ಮಹಿಮೆ ಗಂಧದ ಗಿಡದಲ್ಲಿ ಹೂ ಬಿಟ್ಟಿದೆ ಕಬ್ಬಿನ ಜಲ್ಲೆಯು ಹಣ್ಣ ನೀಡಿದೆ ಕಲ್ಲಿನ ಹೃದಯವು ಆಗಿದೆ ಇಂದು ಮಲ್ಲಿಗೆ ಹೂವಂತೆ ಮಲ್ಲಿಗೆ ಹೂವಂತೆ ಕಲ್ಲಿನ ಹೃದಯವು ಆಗಿದೆ ಇಂದು ಮಲ್ಲಿಗೆ ಹೂವಂತೆ ಮಲ್ಲಿಗೆ ಹೂವಂತೆ ಹರಿಯ ವಿಲಾಸದ ಮಹಿಮೆ ನೋಡಲಿದೆ ಸಂತೋಷದ ನೋಟವು ಆಶ್ಚರ್ಯದ ಘಟನೆ ಹರಿಯ ವಿಲಾಸದ ಮಹಿಮೆ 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 ಯಾರೋ ಏನೋ ಸಖಾ
ಗೆಜ್ಜೆ ಝನ್ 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 ನುಡಿದಾವೆ ಹೆಜ್ಜೆ ಘಲ್ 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 ಕುಣಿದಾವೆ ಗೆಜ್ಜೆ ಝನ್ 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 ನುಡಿದಾವೆ ಹೆಜ್ಜೆ ಘಲ್ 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 ಕುಣಿದಾವೆ ಮನದ ಗಾನ ಮಧುರ ತಾನ ಮನದ ಗಾನ ಮಧುರ ತಾನ ಮೂಡಿ ಬಂತು ಪಾಡುವಿನ ಗೆಜ್ಜೆ ಝನ್ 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 ನುಡಿದಾವೆ ಹೆಜ್ಜೆ ಘಲ್ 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 ಕುಣಿದಾವೆ ನಿನಗಾಗಿ ಮೋಹನ ಸುಖ ಸಾರ ಜೀವನ ಮುದ ಬೀರುತ್ತ ನೀಡುವೆ ಜಾಣ ನಿನಗಾಗಿ ಮೋಹನ ಸುಖ ಸಾರ ಜೀವನ ಮುದ ಬೀರುತ್ತ ನೀಡುವೆ ಜಾಣ ಅನುರಾಗದಿ ನಾಮ ಕರಂದವನು ಅನುರಾಗದಿ ನಾಮ ಕರಂದವನು ಮನದನ್ನ ನೋಡು ನೀಡುವೆನು ಗೆಜ್ಜೆ ಝನ್ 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 ನುಡಿದಾವೆ ಹೆಜ್ಜೆ ಘಲ್ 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 ಕುಣಿದಾವೆ ಮನಮೋದ ತೋರುವ ಸುವಿನೋದ ಸಾರುವ ನವ ಪ್ರೇಮದ ಬಂಧುರವೀವ ಮನಮೋದ ತೋರುವ ಸುವಿನೋದ ಸಾರುವ ನವ ಪ್ರೇಮದ ಬಂಧುರವೀವ ನಲಿದಾಡುವ ಬಾನಗು ಬೀರುವ ನಲಿದಾಡುವ ಬಾನಗು ಬೀರುವ ಮನದನ್ನ ಕೂಡಿ ಕುಣಿಯುವ ಗೆಜ್ಜೆ ಝನ್ ಝನ್ ಹೆಜ್ಜೆ ಘಲ್ ಘಲ್ ಗೆಜ್ಜೆ ಝನ್ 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 ನುಡಿದಾವೆ ಹೆಜ್ಜೆ ಘಲ್ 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 ಕುಣಿದಾವೆ ಮನದ ಗಾನ ಮಧುರ ತಾನ ಮೂಡಿ ಬಂತು ಪಾಡುವಿನ ಗೆಜ್ಜೆ ಝನ್ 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 ನುಡಿದಾವೆ ಹೆಜ್ಜೆ ಘಲ್ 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 ಕುಣಿದಾವೆ ಕಣ್ಣಾರೆ ಕಳ್ಳನ ಕಳ್ಳಾರೆ ಕಳ್ಳನ ಪುರಸನಕಾದಿ ವಂದನ ಪಾದಾರವಿಂದವ ಕಳ್ಳಾರೆ ಕಳ್ಳನ ಪುರಸನಕಾದಿ ವಂದನ ಪಾದಾರವಿಂದವ ಕಳ್ಳಾರೆ ಕಳ್ಳನ ಪುಣ್ಯ ಕೋಟಿ ಕರಿರಾಜ ವರದನ ಪಾವನಾಜ ಪರಿಪಾಲಕನ ಪುಣ್ಯ ಕೋಟಿ ಕರಿರಾಜ ವರದನ ಪಾವನಾಜ ಪರಿಪಾಲಕನ ಕೋಟಿ ಸೂರ್ಯ ಪ್ರಕಾಶದಿ ಬೆಳಗುವ ಕಮಲಾಂಗ ಹರಿಯ ಕಾಮಿತಾರ್ಥ ತಿರಿಯ ಪ್ರೇಮ ಬಾಲಿಕೆಯ ಕಳ್ಳಾರೆ ಕಳ್ಳನ ವಿರಗದ ವೇದನೆಯ ವಿಧಾನವ ಪರಿತಮಿಸುವ ಮನದ ವಿಕಾರವ ವಿರಗದ ವೇದನೆಯ ವಿಧಾನವ ಪರಿತಮಿಸುವ ಮನದ ವಿಕಾರವ ಇರವಿಸಲರಿಯದ ಬಳಲುತಿಗ ಇರವಿಸಲರಿಯದ ಬಳಲುತಿಗ ಕಾಮಪಿತನ ಸಖಿಯ ಪ್ರೇಮ ಪೂರ್ಣ ಮುಗಿದ ಕಾಮಿನಿ ಮಣಿಯ ಕಳ್ಳಾರೆ ಕಳ್ಳನ ತಿಂಗಳ ಬೆಳಗಿನ ಸೊಬಗಿನಳು ಮೆರೆವಸರುಲತ ಶ್ರೇಣಿಗಳ ತಿಂಗಳ ಬೆಳಗಿನ ಸೊಬಗಿನಳು ಮೆರೆವಸರುಲತ ಶ್ರೇಣಿಗಳ
ಧಾರೆಯೊಳು ರಾಧೆಯ ಪರಿಣಿಸುವ ವಿಜಯಗಳ ಪ್ರಣಯ ವಿಲಾಸಗಳ ಮಧುರ ಮೋದಗಳ ಕಳ್ಳಾರೆ ಕಳ್ಳನ ಪಂಚಾಮೃತ ಪಕ್ವಾನ್ನ ಸುಧಾರುಚಿ ಮಧುರ ಮಧುರ ರಸ ಖಾದ್ಯಗಳು ಪಂಚಾಮೃತ ಪಕ್ವಾನ್ನ ಸುಧಾರುಚಿ ಮಧುರ ಮಧುರ ರಸ ಖಾದ್ಯಗಳು ಹಿಗ್ಗಿದ ಹೊಟ್ಟೆಯ ಬಗ್ಗಿಸದಾದವು ದಲಿತ ಮಧುರುಚಿ ಪೇಯಗಳು ಹಿಗ್ಗಿದ ಹೊಟ್ಟೆಯ ಬಗ್ಗಿಸದಾದವು ದಲಿತ ಮಧುರುಚಿ ಪೇಯಗಳು ನಾಚೆಯು ನುಗ್ಗಿತು ನಾಲಿಗೆ ಜಗ್ಗಿತು ನಾಚೆಯು ನುಗ್ಗಿತು ನಾಲಿಗೆ ಜಗ್ಗಿತು ಹಸಿವೆಯ ಹಪಹಪಿ ಕೂಗಿದುದು ಹಸಿವೆಯ ಹಪಹಪಿ ಕೂಗಿದುದು ಮಂಡಿಗೆ ಉಂಡಿ ಪುರೇ ಪುರಿ ಗಡುಬಿನ ಮಂಡಿಗೆ ಉಂಡಿ ಪುರೇ ಪುರಿ ಗಡುಬಿನ ಗಂಡನ ವೇಗವು ತಗ್ಗಿದುದು ಗಂಡನ ವೇಗವು ತಗ್ಗಿದುದು ಕೊಳ್ಳಿ ಕೊಳ್ಳಿ ಕೋಸಂಬರಿ ಕಾಯಿರಸ ಕೊಳ್ಳಿ ಕೊಳ್ಳಿ ಕೋಸಂಬರಿ ಕಾಯಿರಸ ಸಾಕಿ ತಂದ ಬಿಸಿ ತುಪ್ಪವಿದು ಸಾಕಿ ತಂದ ಬಿಸಿ ತುಪ್ಪವಿದು ಸೋಸಿ ಕಡೆದ ಕೆನೆ ಸುರಿದು ಕೊಳ್ಳೆ ಸೊರು ಸೊರು ಸೋಸಿ ಕಡೆದ ಕೆನೆ ಸುರಿದು ಕೊಳ್ಳೆ ಸೊರು ಸೊರು ನಂದಿಕೊಳ್ಳಿ ನಾಲಿಗೆ ಹರಿತಾಗುವ ಹಪ್ಪಳ ಉಪ್ಪಿನಕಾಯಿಗಳಿವು ನಂದಿಕೊಳ್ಳಿ ನಾಲಿಗೆ ಹರಿತಾಗುವ ಹಪ್ಪಳ ಉಪ್ಪಿನಕಾಯಿಗಳಿವು ಸಪ್ಪಳವಿಲ್ಲದೆ ಗಂಟಲ ಕಿಳಿಯುವ ಪಾಯಸ ಪರಮಾಮೃತಗಳಿವು ಸಪ್ಪಳವಿಲ್ಲದೆ ಗಂಟಲ ಕಿಳಿಯುವ ಪಾಯಸ ಪರಮಾಮೃತಗಳಿವು ಪಂಚಾಮೃತ ಪಕ್ವಾನ್ನ ಸುಧಾರುಚಿ ಮಧುರ ಮಧುರ ರಸ ಖಾದ್ಯಗಳು ಪಂಚಾಮೃತ ಪಕ್ವಾನ್ನ ಸುಧಾರುಚಿ ಮಧುರ ಮಧುರ ರಸ ಖಾದ್ಯಗಳು ಹಿಗ್ಗಿದ ಹೊಟ್ಟೆಯ ಬಗ್ಗಿಸದಾದವು ಸರಿಮೃತ ಮಧುರುಚಿ ಪೇಯಗಳು ಹಿಗ್ಗಿದ ಹೊಟ್ಟೆಯ ಬಗ್ಗಿಸದಾದವು ಸರಿಮೃತ ಮಧುರುಚಿ ಪೇಯಗಳು